हाय फ्रेंड्स, नान टूगोटे कन्नडियिंद माताड्ता इदीनि। नानु निमगे इवत्तु क्याश डिस्कौंट मत्ते ट्रेड डिस्कौंट हेगे कोडोदु अंत नोडोण। नावु ई क्याश डिस्कौंट ट्रेड डिस्कौंट ना नावु एक्सपेन्सस् अल्लि हाकोबहुदु। नीवु नार्मल आगि कालम वैस् हाकोंड्रे अदु निमगे डिस्प्लेने आगल्ल एक्सपेन्सस् अल्लि। नीवु अदु हेगे हाकोळ्ळोदु अंत नोडोण। फस्टु नावु अकौंटिंग इन्फो होगि ओंदु लेज्जर् क्रियेट् माड्कोबेकु। डिस्कौंट अंत ओंदु लेज्जर् क्रियेट् माड्कोबेकु अंडर् इंडैरेक्ट् एक्सपेन्सस् अल्लि। लेज्जर् क्रियेट् डिस्कौंट अंत डिस्कौंट आन ईटम अंतर नहीं क्रियेट मोबाइल ना जस्ट डिस्कौंट अंतनी अंडर इंडैरेक्ट एक्सपेन्सस् लेज्जर हाकु अदादे टाइप आफ् इन्वेंटरी वैल्यू नो को टाइप आफ् लेज्जर डिस्कौंट टाइप आफ् लेज्जर मात्र इन्वेंटरी रौंडिंगू मत लेज्जर्स डिस्कौंट को डिस्कौंट क्याश डिस्कौंट ट्रेड डिस्कौंट इे रीति नार्मल की कालम वैस डिस्कौंट बोल अदे लेज्जर क्रियेट में आवश्यकता है अब डैरेक्ट आगे मत अलू एफेक्ट कूड़ा आगो डैरेक्ट इशे अमौंट अंत तोर्सत आक्चुअली ना डिस्कौंट अंत हाकी आमले अक्सेप्ट डिस्कौंट क्रियेट आवग ना अकौंटिंग वोचर हो एफ ट्वेल अड़ी कॉन्फिगर एफ ट्वेल कॉन्फिगर मेल क्ली इदादमेले एफ ट्वेल ओडिद्रे निमगे ई रीति आप्शन्स बरुत्ते ई रीति आप्शन्स बंदमेले निमगे इल्ली लास्टली आक्टिवेट कैश आर ट्रेड डिस्कौंट अंत इरुत्तल्ल अदक्के यस कोडि एरडक्किंत एफ ट्वेल ओडिबेकु आवागे निमगे डिस्प्ले आगोदु यस कोट्मेले अक्सेप्ट माडि आमेले नीवु रेफरेन्स नंबर ओंदेनो ओंदु हाक्तीनि पार्टी नेमु ओंदु रवि डेटास् अंत हाकिर्तीनि एमएल सेल्स लेजर सेल्स अदादमेले इल्ली नावु एलजी टीवी अंत हाक्तीनि एलजी टीवी गोडोनु बैंगलूर गोडोनु मत्ते क्वांटिटी ओंदु फॉर एग्जांपल नावु ओंदु 10 क्वांटिटी सिक्कोळ्ळोण 10 क्वांटिटीस रेटु ओंदु 20,000 इट्कोळ्ळोण रेट ओंदु 20,000 पर् पीस टोटल 2 लाख आयितु इदक्के डिस्कौंट केळ्तिदे डिस्कौंट अंड एंटर ओडिद तक्षण निमगे नार्मलागि डिस्कौंट कालम आड् माडिद तक्षण इल्ली इल्ले डिस्कौंट तोरिसुत्ते मत्ते टोटल अमौंट इदेयल्ल डिस्कौंट मैनस् आगि डैरेक्ट् आगि तोरिसिबिडुत्ते अदे नीवु डिस्कौंट क्याश आर् ट्रेड् डिस्कौंट आद्रे निमगे ई रीति तोरिसिद्रे नीवु इल्ली पर्सेंटेज् आड् माडबेकु इल्ली फार् एग्जांपल् नानु 5% अन्कोळ्ळि 2 लाख मेले 5% 10,000 आ रीति वर्क आगुत्ते फार् एग्जांपल् नानु इन्नोंदु सैमसंग् मोबैल् कोडुत्तीनि इल्ली नावु गोडोनु बेंगळूरु गोडोनु ಮತ್ತೆ ಕ್ವಾಂಟಿಟಿ ಒಂದು 10 ಕ್ವಾಂಟಿಟೀಸ್ ತಗೊಂಡಿದ್ದೀನಿ ಪೀಸಸ್ಸು ರೇಟು 5,000 ಸಾರಿ 20 ತೊಗೊಂಡ್ಬಿಡೋಣ 20 ಕ್ವಾಂಟಿಟೀಸ್ 20 1 ಲ್ಯಾಕ್ ಆಗುತ್ತೆ ಇವಾಗ ನಾವು ಇದ್ರ ಮೇಲೆ ಡಿಸ್ಕೌಂಟ್ ಕೊಡ್ಬೋದು ಡಿಸ್ಕೌಂಟು ಇದನ್ನು ಇದು ಕ್ಯಾಶ್ ಡಿಸ್ಕೌಂಟ್ ಕೊಡ್ತೀನಿ ಆ್ಯಕ್ಚುಲಿ ನಿಮ್ಮ ಪರ್ಸೆಂಟೇಜ್ ವೈಸ್ ಕೊಡೋಲ್ಲ ನಾನು ಕ್ಯಾಶ್ ವೈಸ್ ಕೊಡ್ತೀನಿ ಫಾರ್ ಎಕ್ಸಾಂಪಲ್ ನಾನು 5,000 ರೂಪಾಯಿ ಕೊಟ್ಟೆ ಕ್ಯಾಶ್ ಡಿಸ್ಕೌಂಟು ಡೈರೆಕ್ಟಾಗಿ ಅದೇ ಒಂದು 10 ಮೊಬೈಲ್ 20 ಮೊಬೈಲ್ ತೊಗೊಂಡ್ರೆ ಒಂದು ಮೊಬೈಲ್ ಫ್ರೀ ಇರೋದಕ್ಕೆ 5,000 ರೂಪಾಯಿ ನಾನು ಕ್ಯಾಶ್ ಡಿಸ್ಕೌಂಟ್ ಕೊಟ್ಟಿದ್ದೀನಿ ಇವಾಗ 10,000 ಟ್ರೇಡ್ ಡಿಸ್ಕೌಂಟು ಅದು 5% ಪರ್ಸೆಂಟೇಜು ಅದಾದಮೇಲೆ ಡಿಸ್ಕೌಂಟ್ ಸೆಲೆಕ್ಟ್ ಮಾಡ್ಕೊಂಡ್ರೆ ಜರು ನೀವು ಆಟೋಮೆಟಿಕಾಗಿ ಕ್ಯಾಲ್ಕುಲೇಟ್ ಆಗುತ್ತೆ 10,000 ಪ್ಲಸ್ 5,000 ಟೋಟಲ್ ಡಿಸ್ಕೌಂಟ್ 15,000 ನೀವು ನೋಡ್ಬೋದು ಟೋಟಲ್ ಡಿಸ್ಕೌಂಟು 15,000 ಬಂತು ಈ ರೀತಿ ನೀವು ಡಿಸ್ಕೌಂಟ್ ಕ್ಯಾಲ್ಕುಲೇಟ್ ಮಾಡ್ಬೋದು ನಾರ್ಮಲಾಗಿ ನೀವು ಕಾಲಮ್ ವೈಸ್ ಹಾಕಿದ್ರೆ ಈ ರೀತಿ ನೀವು ಲೆಜ್ಜರ್ ಸೆಲೆಕ್ಟ್ ಮಾಡೋ ಅವಶ್ಯಕತೆ ಇಲ್ಲ ಮತ್ತು ಅದು ಎಲ್ಲೂ ಎಫೆಕ್ಟ್ ಕೊಡೋಲ್ಲ ಸಿ ಜಿ ಎಸ್ ಟಿ ಹೇಗೆ ಕ್ಯಾಲ್ಕುಲೇಟ್ ಆಗಿದೆ ಅಂತ ನೀವು ನೋಡಬೇಕು ಅಂದರೆ ಫಾರ್ ಎಕ್ಸಾಂಪಲ್ ನಾನು ಇವಾಗ ಎಂಟರ್ ಕೊಡ್ತೀನಿ ಒಂದು ಸೆಕೆಂಡ್ ಇವಾಗ ನಾವು ಟ್ಯಾಕ್ಸ್ ಅನಾಲಿಸಿಸ್ ಅಂತ ಇದೆಯಲ್ಲ ಟ್ಯಾಕ್ಸ್ ಅನಾಲಿಸಿಸ್ ಮೇಲೆ ಕ್ಲಿಕ್ ಮಾಡಿದ್ರೆ ರೈಟ್ ಸೈಡಲ್ಲಿ ಈ ಥರ ಬರುತ್ತೆ ಮತ್ತು ಆಲ್ಟ್ F1 ಹೊಡೆದ ತಕ್ಷಣ ಫುಲ್ ಡೀಟೇಲ್ಸ್ ಬರುತ್ತೆ ನೋಡಿ 2 ಲ್ಯಾಕ್ ಮೇಲೆ 10,000 ಡಿಡಕ್ಟ್ ಆಗಿ ಟೋಟಲ್ 1,90,000 ಮೇಲೆ 9% 1700 ಎಫೆಕ್ಟ್ ಆಗಿದೆ ಅದೇ ರೀತಿ ನಾವು ಸ್ಯಾಮ್ಸಂಗ್ ಮೊಬೈಲ್ ನೋಡಿದ್ರೆ 1 ಲ್ಯಾಕಲ್ಲಿ 5,000 ಡಿಡಕ್ಟ್ ಆಗಿ 95,000 ಮೇಲೆ 9% ನಾವು ಕ್ಯಾಲ್ಕುಲೇಟ್ ಆಗಿದೆ ನೀವು ನೋಡ್ಬೋದು ಟೋಟಲು 1700 ಪ್ಲಸ್ 34,200 51,300 ಟೋಟಲ್ ನೀವು ನೋಡ್ಬೋದು ಟೋಟಲ್ ಜಿ ಎಸ್ ಟಿ ವ್ಯಾಲ್ಯೂ 51,300 ಟೋಟಲ್ ಟ್ಯಾಕ್ಸ್ ವ್ಯಾಲ್ಯೂ 2,85,000 ಈ ರೀತಿ ಕ್ಯಾಲ್ಕುಲೇಟ್ ಆಗಿದೆ ಮತ್ತು ಡಿಸ್ಕೌಂಟ್ ವ್ಯಾಲ್ಯೂ ಟೋಟಲ್ 15,000 ಆ 15,000 ಮೇಲೆ ಏನೂ ಕ್ಯಾಲ್ಕುಲೇಟ್ ಆಗಿಲ್ಲ ನೀವು ಚೆಕ್ ಮಾಡ್ಕೊಬೋದು ನೀವು ಈ ರೀತಿ ನಾರ್ಮಲಾಗಿ ಜಿ ಎಸ್ ಟಿ ಕ್ಯಾಲ್ಕುಲೇಟ್ ಆಗಿದೆ ನೀವು ನೋಡ್ಬೋದು ಇದೇ ರೀತಿ ನೀವು ನಾರ್ಮಲಾಗಿ ಕಾಲಮ್ ವೈಸ್ ಹಾಕ್ತೀವಲ್ಲ ಅದು ಡೈರೆಕ್ಟಾಗಿ 1,90,000 ತೋರಿಸುತ್ತೆ ನಿಮಗೆ ಇದು ಯಾವುದು -10,000 ಅದೇನು ತೋರಿಸಲ್ಲ ಡೈರೆಕ್ಟ್ 1,90,000 ಮೇಲೆ 9% ಆಗುತ್ತೆ ಅದು ನಮ್ಮ ಪ್ರೀವಿಯಸ್ ವೀಡಿಯೋಲಿ ಹೇಳಿದ್ದೀನಿ ಅದು ಹೇಗೆ ಮಾಡೋದಂತ ನೀವು ಫಸ್ಟ್ ಅದು ನೋಡ್ಬಿಟ್ಟು ಅದಾದಮೇಲೆ ಇದು ನೋಡಿ ಥ್ಯಾಂಕ್ ಆಮೇಲೆ ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ ಅಕ್ಸೆಪ್ಟ್ ಮಾಡಿದಾದಮೇಲೆ ಇವಾಗ ನಾವು ಬ್ಯಾಲೆನ್ಸ್ ಶೀಟ್ಗೆ ಹೋಗೋಣ ಬ್ಯಾಲೆನ್ಸ್ ಶೀಟ್ಗೆ ಹೋದರೆ ಕರೆಂಟ್ ಅಸೆಟ್ಸ್ ಹೋದರೆ ನೋಡಿ ಇಲ್ಲಿ ಸೆಂಟ್ರಿ ಡೇಟಾಸ್ ಕೊಡ್ರೆ ರವಿ ಡೇಟಾಸ್ ಅನ್ನೋ ಲೆಜ್ಜರಲ್ಲಿ ಪೂರ್ತಿ ಡೀಟೇಲ್ಸ್ ಇದೆ ನೋಡ್ಬೋದು 3,38,000 ಟೋಟಲ್ ಎಷ್ಟಿದೆ ಅದು ಡಿಸ್ಕೌಂಟ್ ಲೆಸ್ ಆಗಿತ್ತು ಕೂಡ ತೋರಿಸ್ತಿದೆ ಅದಾದಮೇಲೆ ನಿಮಗೆ ಕರೆಂಟ್ ಲಯಬಿಲಿಟೀಸ್ಗೆ ಹೋದರೆ 51,300 ಇದು ಜಿ ಎಸ್ ಟಿ ನೀವು ಸೇಲ್ಸ್ ಅಕೌಂಟ್ಗೆ ಹೋದರೆ ನೋಡಿ 3 ಲ್ಯಾಕ್ ತೋರಿಸ್ತಿದೆ ನಿಮ್ಗೆ ಡೈರೆಕ್ಟಾಗಿ ಮತ್ತು 15,000
ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಇದೆ, ನೆಟ್ ಪ್ರಾಫಿಟ್ 2,85,000. ನೀವು ಅದೇ ಡಿಸ್ಕೌಂಟ್ ವೈಸ್ ಮಾಡೋಕ್ಕೆ ಹೋಗಿದ್ರೆ ನೋಡಿ, ಡಿಸ್ಕೌಂಟ್ ವೈಸ್ ಮಾಡೋಕ್ಕೆ ಹೋಗಿದ್ರೆ ನಿಮ್ಗೆ ಡೈರೆಕ್ಟಾಗಿ ಸೇಲ್ಸ್ ಅಕೌಂಟಲ್ಲಿ 2,85,000 ತೋರಿಸಿರೋದು. ನಾವು ಡಿಸ್ಕೌಂಟು ಕ್ಯಾಶ್ ಆನ್ ಟ್ರೇಡ್ ಡಿಸ್ಕೌಂಟ್ ನಾವು ಸೆಲೆಕ್ಟ್ ಮಾಡಿದ್ದೀವಲ್ಲ, ಅದಕ್ಕೋಸ್ಕರ ನಿಮಗೆ ಲೆಡ್ಜರ್ ನಾವು ಕ್ರಿಯೇಟ್ ಮಾಡಿದ್ದಕ್ಕೋಸ್ಕರ ಇಲ್ಲಿ ನಿಮಗೆ ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ ಸಲ್ತಿರುತ್ತು. ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ಸಲ್ಲಿ ತೋರಿಸ್ತಿದೆ. ನಾರ್ಮಲಾಗಿ ನೀವು ಡೈರೆಕ್ಟಾಗಿ ಕಾಲಮ್ ವೈಸ್ ಮಾಡಿರ್ತೀವಲ್ಲ ಡಿಸ್ಕೌಂಟು, ಅದು ಡೈರೆಕ್ಟಾಗಿ ಡಿಸ್ಕೌಂಟ್ ಆಗೋಗುತ್ತೆ. ಅದು ನಿಮಗೆ ಎಲ್ಲೂ ಎಫೆಕ್ಟ್ ಆಗಲ್ಲ, ಅದು ಎಕ್ಸ್ಪೆನ್ಸಸ್ ಆಗೂ ಎಫೆಕ್ಟ್ ಆಗಲ್ಲ, ಎಲ್ಲೂ ಎಫೆಕ್ಟ್ ಆಗಲ್ಲ. ಡೈರೆಕ್ಟು ಡಿಸ್ಕೌಂಟ್ ಡೈರೆಕ್ಟಾಗಿ ಫೈನಲ್ ಅಮೌಂಟಲ್ಲಿ ಬರುತ್ತೆ. ಈ ರೀತಿ ನೀವು ಡಿಸ್ಕೌಂಟು ವರ್ಕ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಇನ್ನೊಂದು ವಚರ್ ಕೂಡ ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ನಾವು ಅಕೌಂಟಿಂಗ್ ವಚರ್ಗೆ ಹೋಗೋಣ. ಅಕೌಂಟಿಂಗ್ ವಚರ್ಗೆ ಹೋಗೋಣ. ಅಕೌಂಟಿಂಗ್ ವಚರಲ್ಲಿ ಇವಾಗ ಫಾರ್ ಎಕ್ಸಾಂಪಲ್ ನಾನು 003 ಪಾರ್ಟಿ ನೇಮು ರವಿ ಶಿವ ಡೇಟಾರ್ಸ್ ಹಾಕಿದ್ದೀನಿ, ಓದ್ಕಿತ ರವಿ ಡೇಟಾರ್ಸ್ ಹಾಕಿದ್ದೆ. ಇವಾಗ ಸೇಲ್ಸ್ ಲೆಜರ್ ಕೇಳ್ತಿದೆ. ಸೇಲ್ಸ್ ಲೆಜರ್ ನಾವು ಪ್ರೈಸ್ ಹಾಕಿದ್ದೀನಿ, ಗೋಡೌನು ಬ್ಯಾಂಗ್ಳೂರ್ ಗೋಡೌನ್ ಹಾಕಿದ್ದೀನಿ. 50 kgs ರೈಸು, 100 per kg ಹಾಕಿದ್ದೀನಿ. ಟೋಟಲ್ 5,000. ಡಿಸ್ಕೌಂಟ್ ಕೇಳ್ತಿದೆ. ಡಿಸ್ಕೌಂಟ್ ಫಾರ್ ಎಕ್ಸಾಂಪಲ್ ನಾನು ಇಲ್ಲಿ ಪರ್ಸೆಂಟೇಜ್ ಹಾಕ್ತೀನಿ, 5%, ಸಾರಿ 2% ಹಾಕ್ತೀನಿ. ಆಮೇಲೆ ಆಯಿಲ್ ಗೋಡೌನ್ ಕ್ವಾಂಟಿಟಿ 50 liters ಆಯಿಲ್ ಅಟ್ ದಿ ರೇಟ್ ಆಫ್ 80 rupees ಪರ್ ಲೀಟರ್ ಎಂಟರ್ ಕೊಡ್ತೀನಿ. ಇಲ್ಲಿ ಡಿಸ್ಕೌಂಟ್ ಇರುತ್ತಲ್ಲ, ಡಿಸ್ಕೌಂಟ್ 3% ಹಾಕ್ತೀನಿ. ನೀವು ನೋಡ್ಬೋದು ಪರ್ಸೆಂಟೇಜ್ ವೈಸ್ ಡಿಸ್ಕೌಂಟ್ ಆಗಲು 220 ಬರ್ತಿದೆ. ಸಪೋಸ್ ನಾವು ಇಲ್ಲಿ 2% ಹಾಕಿದ್ರೆ ಇಲ್ಲಿ ಚೇಂಜಸ್ ಕೂಡ ಆಗುತ್ತೆ, ನೀವು ನೋಡ್ಬೋದು 180. ಈ ರೀತಿ ನೀವು ಡಿಸ್ಕೌಂಟ್ ಹಾಕಿ ಅಲ್ಲಿ ಚೇಂಜಸ್ ಕೂಡ ವೋಚರ್ಗೆ ಹೋಗಿ ಚೇಂಜ್ ಮಾಡಿಕೊಂಡು ತಿರ್ಗಿ ಆಮೇಲೆ ಪ್ರಿಂಟ್ ಕೂಡ ಕೊಡ್ಬೋದು. ಈ ರೀತಿ ನೀವು ಡಿಸ್ಕೌಂಟ್ ಚೇಂಜ್ ಮಾಡ್ಬೋದು. ನಾರ್ಮಲಾಗಿ ಡಿಸ್ಕೌಂಟ್ ಕಾಲಮ್ಸಲ್ಲಿ ಏನಾಗುತ್ತೆ ಅಂದರೆ ಜಸ್ಟ್ ಡಿಸ್ಕೌಂಟ್ ಕಾಲಮ್ ಬರುತ್ತೆ, ಆ್ಯಕ್ಚುಲಿ ಡೈರೆಕ್ಟ್ ಅಮೌಂಟ್ ರಿಫ್ಲೆಕ್ಟ್ ಆಗುತ್ತೆ. ನಿಮ್ಮ ಡಿಸ್ಕೌಂಟ್ ಅನ್ನೋದು ಇಂಡೈರೆಕ್ಟ್ ಎಕ್ಸ್ಪೆನ್ಸಸ್ಸಲ್ಲೂ ಯಾವ ಎಕ್ಸ್ಪೆನ್ಸಸ್ಸಲ್ಲೂ ರಿಫ್ಲೆಕ್ಟ್ ಆಗಲ್ಲ. ಅದು ಆ್ಯಕ್ಚುಲಿ ನಾರ್ಮಲಾಗಿ ಯಾರು ಮಾಡಲ್ಲ ಅಂದ್ಕೊಳ್ತೀವಿ, ಅದೇ ಡೈರೆಕ್ಟ್ ಡಿಸ್ಕೌಂಟ್ ಕೊಡ್ತೀವಲ್ಲ ಆ ಡಿಸ್ಕೌಂಟ್ಗೆ ಈ ರೀತಿ ಮಾಡ್ತಾರೆ. ನಮ್ಗೆ ಎಕ್ಸ್ಪೆನ್ಸಸ್ಸಲ್ಲಿ ಬೇಕು ಅಂದರೆ ಟ್ರೇಡ್ ಡಿಸ್ಕೌಂಟ್ ಆರ್ ಕ್ಯಾಶ್ ಡಿಸ್ಕೌಂಟ್ ಕೊಡ್ತೀವಿ ಅಂದರೆ ನೀವು ಜೂಮ್ ಮಾಡಿದ್ರೆ ನೋಡ್ಬೋದು ಇದ್ರೊಳಗೆ ಎಷ್ಟು ಬರುತ್ತೆ ಅಂತ. ಇನ್ವಾಯ್ಸಲ್ಲಿ ನೋಡಿ ಡಿಸ್ಕೌಂಟ್ ಅಂತ, ನಿಮ್ಗೆ ಅಲ್ಲಿ ರೈಸ್ ಕೆಳಗಡೆ ಏನು ಡಿಸ್ಕೌಂಟ್ ಕಾಣಿಸ್ತಿಲ್ಲ, ಡೈರೆಕ್ಟಾಗಿ ಡಿಸ್ಕೌಂಟ್ ಲೆಜ್ಜರ್ ಕಾಣಿಸ್ತಿದೆ. ಲೆಸ್ ಡಿಸ್ಕೌಂಟ್ 180 rupees ಅಂತ ನಿಮಗೆ ಡೈರೆಕ್ಟಾಗಿ ಕಾಣಿಸ್ತಿದೆ. ಈ ರೀತಿ ನಾರ್ಮಲಾಗಿ 9,000 180 ಹೋದರೆ 8,820 ನಿಮಗೆ ಫೈನಲ್ ಲೆಜ್ಜರ್ ಅಮೌಂಟ್. ನಿಮ್ಮ CGST SGST ಹಾಕಿದ್ರೆ ಕೆಳಗಡೆ ತೋರಿಸುತ್ತೆ ನಾರ್ಮಲಾಗಿ ಡಿಸ್ಕೌಂಟ್ ಕೆಳಗಡೆ. ಈ ರೀತಿ ನಿಮಗೆ ಡಿಸ್ಕೌಂಟ್ ವರ್ಕ್ ಆಗುತ್ತೆ. ಇನ್ವಾಯ್ಸಲ್ಲೂ ಕೂಡ ಈ ರೀತಿ ರಿಫ್ಲೆಕ್ಟ್ ಆಗುತ್ತೆ ಫ್ರೆಂಡ್ಸ್. ನೀವು ನಾರ್ಮಲಾಗಿ ಕಾಲಮ್ ವೈಸ್ ಹಾಕಿದ್ರೆ ನಿಮ್ಗೆ ಇಲ್ಲಿ ಕಾಲಮಲ್ಲಿ ಡಿಸ್ಕೌಂಟ್ ತೋರಿಸಿ ಫೈನಲ್ ಅಮೌಂಟು ನಿಮಗೆ ಡೈರೆಕ್ಟಾಗಿ ಡಿಡಕ್ಟ್ ಆಗಿ ತೋರಿಸುತ್ತೆ. ಆ ರೀತಿ ಬೇಡ ಅಂದರೆ ನಮ್ಗೆ ನಾರ್ಮಲಾಗಿ ಈ ರೀತಿ ಮಾಡ್ಕೊಬೋದು ಕ್ಯಾಶ್ ಆಟ್ ಟ್ರೇಡ್ ಡಿಸ್ಕೌಂಟು. ಈ ರೀತಿ ನೀವು ಡಿಸ್ಕೌಂಟ್ನ ನೀವು ಕಸ್ಟಮರ್ಸ್ಗೆ ಕೊಡ್ಬೋದು ಫ್ರೆಂಡ್. ಇದೇ ರೀತಿ ಟೂ ಗೋಟೆಕ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಮುಂದಿನ ವೀಡಿಯೋಗಾಗಿ ಮತ್ತು ಇಂಟ್ರೆಸ್ಟಿಂಗ್ ವೀಡಿಯೋಗಾಗಿ ನೋಟಿಫಿಕೇಷನ್ ಬೆಲ್ ಐಕಾನ್ ಒತ್ತಿ. ಥ್ಯಾಂಕ್ ಯು ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.